ಬೆಂಗಳೂರಿನ ಡಿಜೆ ಹಳ್ಳಿ ಮತ್ತೆ ಕೆಜೆ ಹಳ್ಳಿಯಲ್ಲಿ ಆದಂತ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಲಭೆ ಮಾಡೋಕೆ ಕಿಡಿಗೇಡಿಗಳು ಪಕ್ಕಾ ಪ್ಲಾನ್ ಮಾಡಿದ್ದಾರೆ ಅನ್ನೋದು ಇದೀಗ ಗೊತ್ತಾಗ್ತಾ ಇದೆ. ಇದು ಪ್ಲಾನ್ ಪ್ರಕಾರನೇ ನಡೆದಿರುವಂತ ಗಲಭೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಪಕ್ಕಾ ಪ್ಲಾನ್ ಮಾಡ್ಕೊಂಡೆ ಈ ಗಲಭೆಯನ್ನ ಮಾಡಿದ್ದಾರೆ. ಗುಂಡರಿಗೆ ಹಣದ ವ್ಯವಸ್ಥೆಯನ್ನ ಕಿಡಿಗೇಡಿಗಳು ಮಾಡಿದ್ದಾರೆ. ಈ ಗಲಾಟೆ ಮಾಡೋದಕ್ಕೋಸ್ಕರನೇ ಅವರು ಹಣ ಕೊಟ್ಟಿದ್ದಾರೆ. ಗಲಭೆಕೋರರನ್ನ ಮುಂದೆ ಬಿಟ್ಟು ಮನೆಯಲ್ಲೇ ಇದ್ದಿದ್ರು ಆರೋಪಿಗಳು. ಹಾಗಾದ್ರೆ ಅವರು ಯಾರು? ಗಲಭೆಯಲ್ಲಿ ಭಾಗಿಯಾಗಿದ್ದ ಪುಂಡರಿಗೆ ನೆರವಾಗಿದ್ದವರು ಅಂದರಾಗಿದ್ದಾರೆ. ಮತ್ತಿಬ್ಬರು ಎಸ್ಡಿಪಿಐ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿದ್ದಾರೆ. ಸಿಸಿಬಿ ಪೊಲೀಸರಿಂದ ಇಬ್ಬರು ಗಲಭೆಕೋರರ ಬಂಧನವಾಗಿದೆ. ಇಬ್ಬರು ಗಲಭೆಕೋರರು ಫೈರೋಜ್ ಮತ್ತು ವಾಜೀರ್ ಎಂಬುವರನ್ನ ಪೊಲೀಸರು ಬಂಧಿಸಿದ್ದಾರೆ. ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ನಟೋರಿಯಸ್ ಅಂತ ಗುರುತಿಸಿಕೊಂಡಿದ್ದ ಆರೋಪಿ ಈ ಫೈರೋಜ್ ನಟೋರಿಯಸ್ ಇದ್ದ. ಗಲಭೆಗೆ ಬೇಕಾದ ಹಣಕಾಸು ಜವಾಬ್ದಾರಿಯನ್ನ ಈ ಆರೋಪಿಗಳೇ ನೋಡಿಕೊಳ್ತಾ ಇದ್ರು. ಏನೇನು ಎಷ್ಟೆಷ್ಟು ಹಣ ಬೇಕಾಗುತ್ತೆ ಯಾರ್ಯಾರಿಗೆ ಅಂತ ಗಲಭೆಯಲ್ಲಿ ಭಾಗಿಯಾಗಿದ್ದ ಆ ಪುಂಡರಿಗೆ ಹಣದ ವ್ಯವಸ್ಥೆಯನ್ನ ಮಾಡ್ತಾ ಇದ್ರು. ಈಗ ಅವರಿಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಫೈರೋಜ್ ಮತ್ತೆ ವಾಜೀರ್, ಇದರಲ್ಲಿ ಫೈರೋಜ್ ಅನ್ನುವಾತ ನಟೋರಿಯಸ್ ಅಂತ ಗುರುತಿಸಿಕೊಂಡಿದ್ದಂತ ಆರೋಪಿ. ಇನ್ನಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಪುಟ್ಟರಾಜು. ಪುಟ್ಟರಾಜು, ಈಗ ಸಿಸಿಬಿ ಪೊಲೀಸರು ಇಬ್ಬರನ್ನ ಬಂಧಿಸಿದ್ದಾರೆ. ಇದು ಪಕ್ಕಾ ಪ್ಲಾನ್ ಮಾಡಿರುವಂತಹ ಗಲಾಟೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಹಣದ ವಹಿವಾಟು ಕೂಡ ನಡೆದಿದೆ ಈ ಗಲಾಟೆಕ್ಕಿಂತ ಮೊದಲು. ಏನೇನಾಯಿತು, ಈಗಿನ ಅಪ್ಡೇಟ್ಸ್ ಏನಿದೆ, ಈ ಇವರ ಹಿನ್ನೆಲೆ ಏನು, ಫೈರೋಜ್ ಮತ್ತು ವಾಜರವರ ಹಿನ್ನೆಲೆ ಏನು? ಹರೀಶ್, ಏನು ಕೆಜಿಹಳ್ಳಿ ಮತ್ತು ಡಿಜಿಹಳ್ಳಿ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಗೆದಷ್ಟು ಮಾಹಿತಿಗಳು ಹೊರಗೆ ಬರ್ತಾನೆ ಇದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಏನು ಈ ಘಟನೆ ನಡೆದಿತ್ತು, ಇದು ಪೂರ್ವ ನಿಯೋಜಿತ ಕೃತ್ಯ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನ ಪೊಲೀಸರು ಕೊಲೆ ಹಾಕ್ತಾನೆ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಇವತ್ತು ಇಬ್ಬರು ಆರೋಪಿಗಳನ್ನ ಪೊಲೀಸರು ಸಿಸಿಬಿ ಪೊಲೀಸರು ಒಂದು ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ತೀವ್ರಗೊಳಿಸಿರುವಂತದ್ದು. ತನಿಖೆಯ ವೇಳೆಯಲ್ಲಿ ಹಲವಾರು ಅಂಶಗಳು ಬೆಳಕಿಗೆ ಬಂದಿರುವಂತದ್ದು ಏನು, ವಾಜೀದ್ ಮತ್ತು ಫೈರೋಜ್ ಅನ್ನುವಂತಹ ಇಬ್ಬರು ಒಂದು ಪಕ್ಷದ ಕಾರ್ಯಕರ್ತರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಜೊತೆಗೆ ಈ ಇಬ್ಬರು ಏನು ಗಲಾಟೆಯನ್ನೇ ನಿರತರಾದಂತಹವರಿಗೆ ಒಂದು ಫೈನಾನ್ಶಿಯಲ್ ಹೆಲ್ಪ್ ಗಳನ್ನ ಮಾಡ್ತಾ ಇದ್ರು ಅನ್ನುವಂತ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು. ಇವರು ಬೇರೆ ಬೇರೆ ಕಡೆಗಳಿಂದ ಫಂಡಿಂಗ್ ಅನ್ನ ಹಾಕ್ಸ್ಕೊಂಡು ಆ ನಂತರದಲ್ಲಿ ಗಲಭೆಗೆ ಪ್ರಚೋದನೆಯನ್ನ ನೀಡೋದ್ರ ಮುಖಾಂತರವಾಗಿ ಗಲಭೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುವಂತವರಿಗೆ ಈ ಹಣಕಾಸಿನ ನೆರವನ್ನ ನೀಡ್ತಾ ಇದ್ರು ಅನ್ನುವಂತ ಮಾಹಿತಿ ಹಿನ್ನೆಲೆಯಲ್ಲಿ ಸಿಸಿಬಿ ಪೊಲೀಸರು ಒಂದು ಮಹತ್ವದ ಒಂದು ಕಾರ್ಯಾಚರಣೆಯನ್ನ ನಡೆಸಿ ಈಗಾಗಲೇ ವಾಜೀದ್ ಮತ್ತು ಫೈರೋಜ್ ನನ್ನ ವಶಕ್ಕೆ ಪಡಿಸ್ಕೊಂಡು ಮತ್ತಷ್ಟು ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ ಅಂತಾನೆ ಹೇಳ್ಬೋದು.